ರಾಧೆ, ಏಕೆ ರಾಧೆ? ಕೃಷ್ಣ, ನಿನ್ನೊಡನೆ ಇದ್ದರೆ ದೇಶಕಾಲಗಳ ಅರಿವೇ ಇರುವುದಿಲ್ಲ. ತನುಮನಗಳಲ್ಲಿ ನಿನ್ನ ಮುರಳಿಗಾನವೇ ತುಂಬಿರುತ್ತದೆ. ಪ್ರೇಮವೆಂದರೆ ಅದೇ ತಾನೆ, ಎರಡೆಂಬ ಭೇದವಳಿದು ಒಂದುಳಿಯುವುದು. ಪ್ರೀತಿ ಪ್ರೇಮ ಅಂದ್ರೆ ಅದೇ ತಾನೆ, ಬರೀ ನೋವು, ನಿರಾಶೆ. ನಮ್ಮ ಮನೆಯವ್ರ ಸಂತೋಷಕ್ಕೋಸ್ಕರ ನಾನು ನಿನ್ನನ್ನು ಮರಿ ಅಂತ ಹೇಳ್ತೀಯಲ್ಲ, ಸರಿ. ಆದರೆ ನೀನು ನಮ್ಮೆಲ್ಲರ ಸಂತೋಷಕ್ಕೋಸ್ಕರ ಶ್ರೀಕೃಷ್ಣ ಪರಮಾತ್ಮನ್ನೇ ನಿನ್ನ ಪತಿ, ನಿನ್ನ ಪ್ರೇಮಿ ಅಂತ ಸ್ವೀಕರಿಸಿದ್ಯಲ್ಲ, ನಿನ್ನ ಪ್ರೇಮಕ್ಕೆ ಏನ್ ಬೆಲೆ ಸಿಕ್ತು? ಪ್ರೀತಿಸೋದು ನನ್ನ ಧರ್ಮ. ಆ ಪ್ರೀತಿನ ನಾನು ಯಾವತ್ತೂ ಪ್ರಶ್ನೆ ಮಾಡಿಲ್ಲ. ಆದ್ರೆ ಆ ಕೃಷ್ಣ ನಮ್ಮ ಸಂಸಾರಕ್ಕೆ ಸಂತೋಷ ಕೊಟ್ಟೇ ಕೊಡ್ತಾನೆ ಅನ್ನೋ ನಂಬಿಕೆ ನನಗಿದೆ. ಆದ್ರೆ ನೀನಿಟ್ಟಿರೋ ನಂಬಿಕೆನ ಆ ಕೃಷ್ಣ ಉಳಿಸ್ಕೋಬೇಕಲ್ಲ. ನಮ್ಮಿಬ್ರು ಒಂದ್ ಮಾಡೋದಿರ್ಲಿ. ಅವನಿಂದ ನಮ್ಮ ಮನೆಯವ್ರು ಕೂಡ ಸಂತೋಷವಾಗಿಲ್ಲ. ಒಂದಲ್ಲ ಒಂದ್ ಚಿಂತೆಲಿ ಕೊರಗ್ತಾನೆ ಇದ್ದಾನೆ. ಏನಿದು ಕೃಷ್ಣ? ನಿನ್ನನ್ನ ನಂಬಿದ್ರೆ ಬರೀ ಕಣ್ಣೀರೇ ಗತಿ ಅಂತ ಭೂಲೋಕದ ಜನ ನಿನ್ನನ್ನ ದೂರ್ತಾ ಇದ್ದಾರಲ್ಲ. ರಾಧಿಕಾ, ರಾಧಿಕಾ, ನಿನ್ನ ನಂಬಿಕೆ ಎಂದಿಗೂ ಸುಳ್ಳಾಗದು. ಮಾನವನ ದುಃಖಕ್ಕೆ ನಾನಲ್ಲ ಕಾರಣ, ಅವರವರ ಸ್ವಭಾವವೇ ಕಾರಣ. ಹಲವಾರು ಸಂವತ್ಸರಗಳೇ ಕಳೆದರೂ ಅವರು ತಮ್ಮ ತಪ್ಪನ್ನು ಅರಿಯದೆ ಹೊಸ ದಿಕ್ಕಿನಲ್ಲಿ ಬೆಳೆಯದೇ ಇರುವುದರಿಂದ ಮತ್ತೆ ಮತ್ತೆ ದುಃಖಕ್ಕೆ ಸಿಲುಕಿಕೊಳ್ಳುತ್ತಾರೆ. ವಿಶು, ನಿನಗೆ ಇನ್ನೂ ನನ್ನ ಮಾತಿನ ಮೇಲೆ ನಂಬಿಕೆ ಹುಟ್ಟಿಲ್ಲ ಅಲ್ಲವೇ? ತಪ್ಪೇನಿಲ್ಲ. ನಿನ್ನ ಪರಿವಾರದವರು ದ್ವೇಷ, ಸೇಡು ಎಂಬ ಭಾವ ಬಿಟ್ಟು ಹೊಸತನವನ್ನು ಕಂಡಾಗ ನನ್ನ ಮಾತು ನಿನಗೆ ಅರ್ಥವಾಗುವುದು. ನಿಮ್ಮಿಬ್ಬರ ಪರಿವಾರಕ್ಕೂ ನಂದನ ಸಂವತ್ಸರದ ಆರಂಭದ ಈ ಶುಭ ದಿನದಂದು ಆನಂದವನ್ನು ಅನುಗ್ರಹಿಸುತ್ತಿದ್ದೇನೆ. ರಾಧಿಕಾ, ಅಲ್ಲಿ ನೋಡು. ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ. ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ. ಹೊಸ ವರುಷಕ್ಕೆ ಹೊಸ ಹರುಷವ ಹೊಸತು ಹೊಸತು ತರುತ್ತಿದೆ. ಹೊಸತು ಹೊಸತು ತರುತ್ತಿದೆ. ಯುಗ ಯುಗಾದಿ ಕಳೆದರೂ ನಮ್ ಬಿಗಿಸಿ ರಂಗೋಲಿ ಹಳೆಯದೆ. ನಮ್ ಬಿಗಿಸಿ ರಂಗೋಲಿ ಹಳೆಯದೆ. ಏನ್ ರುಕ್ಮಿಣಿ ಅವ್ರೆ, ಏನ್ ಹಳೆದಿದು ಹೇಳಿ? ಹೋದ್ ವರ್ಷ ಚೌತಿಲಿ, ನವರಾತ್ರಿಲಿ, ದೀಪಾವಳಿಲಿ ಬಿಟ್ರೆ ಈಗ್ಲೇ ಹಾಕ್ತಿರೋದಪ್ಪ ನಾನು. ನೋಡಿ ಅತ್ತೆ, ದೂರುವಿರೇ ತಕ್ಕೆ ಬೀಗರೆ, ನಮ್ ದೇವಕಿಯ ದೂರುವಿರೇ ತಕ್ಕೆ ಬೀಗರೆ. ಚುಕ್ಕೆಯ ರಂಗೋಲಿ ಹಾಕೆಂದು ಕೇಳಿದರೆ ಕಾಗೆಯ ಕಾಲು ಬರೆದಳೆಂದು ದೂರುವಿರೇ ತಕ್ಕೆ ಬೀಗರೆ. ಏನಕ್ಕೆ ನೀವುನು? ನಾನೇನ್ ಕಾಗೆ ಕಾಲು, ಗೂಬೆ ಕಾಲು ಎಲ್ಲ ಹಾಕ್ತಾ ಇದ್ದೀನ ಇಲ್ಲಿ? ರೀ ನೋಡ್ರಿ, ಎಲ್ರೂ ಸೇರ್ಕೊಂಡು ನನ್ ರಂಗೋಲಿನ ಆಡ್ಕೋತಾ ಇದಾರೆ ಇಲ್ಲಿ. ಯಾರು ದೇವಕಿ ಅಷ್ಟೊಂದು ಧೈರ್ಯ ಮಾಡಿದ್ದು? ಯಾರು
ಬೀಗತ್ತಿ ನಿಮ್ಮ ಅಮ್ಮ ಎಲ್ರು. ಧನ್ಯವಾದಗಳು ಧನ್ಯವಾದಗಳು. ಕಳೆದ 30 ವರ್ಷದಿಂದ ಇದೇ ರಂಗೋಲಿ ನೋಡಿ ನೋಡಿ ನನಗೆ ವಾಂತಿಗೆ ಬಂದಾಗ ಆಗ್ಬಿಟ್ಟಿತ್ತು ರೀ. ಆದ್ರೆ ಹೇಳಕ್ಕೆ ಧೈರ್ಯ ಇರಲಿಲ್ಲ. ನೀವು ಹೇಳಿದ್ರಿ, ನಿಮ್ಮ ಧೈರ್ಯ ನಾನು ಮೆಚ್ಚಿಬಿಟ್ಟೆ ಬಿಡಿ. ಏನ್ರಿ ನೀವು ಎಲ್ಲರ ಜೊತೆ ಸೇರ್ಕೊಂಡು ನನ್ನ ಆಡ್ಕೊತಿದ್ದೀರಾ? ಅಳಬ್ಯಾಡ್ ಕಣೆ ಸುಮ್ಕಿರೆ ನನ್ನ ಚಿನ್ನದ ರಾಣಿ, ಅಳಬ್ಯಾಡ್ ಕಣೆ ಸುಮ್ಕಿರೆ ನನ್ ರಂಗೋಲಿ ರಾಣಿ, ಅಳಬ್ಯಾಡ್ ಕಣೆ ಹಳೆ ರಂಗೋಲಿ ರಾಣಿ. ನಮ್ಮದು ಆದರ್ಶವಾದ ದಾಂಪತ್ಯ ಜೀವನ. ನಮ್ಮ ದಾಂಪತ್ಯ ಎಷ್ಟು ಹಳೇದಾಗುತ್ತೋ ಅಷ್ಟು ವೈನಾಗಿರುತ್ತೆ. ಅರೆ ನೀವು ವೈನು ಬಿಸ್ಕಿ ಎಲ್ಲ ಕುಡಿತೀರಾ? ನೀನ್ ಹೇಳ್ತಿರೋದು ಅಂಗಡಿ ಅದಲ್ಲಪ್ಪ. ನಾನ್ ಹೇಳಿದ್ದು ವೈನಾಗಿರುತ್ತೆ ಅಂದ್ರೆ ಚೆನ್ನಾಗಿರುತ್ತೆ ಅಂತ. ಅಂದ್ರೆ ನೀವು ಲೈಕ್ ಅಂದ್ರೆ ನಾವು ಲಾಯಕ್ ಅಂತೀವಲ್ಲ, ಆ ಲೆಕ್ಕದಲ್ಲಿ ಹೇಳಿದೆ. ನಾನು ದೇವಸ್ಥಾನದಲ್ಲಿ ಪೂಜೆ ಮಾಡೋ ಅರ್ಚಕನಪ್ಪ. ದೇವಸ್ಥಾನದಲ್ಲಿ ಬಿಡೋ ತೀರ್ಥ ಬಿಟ್ರೆ ಒಂದು ಲೋಟ ನೀರು ನಾನು ಹೊರಗಡೆ ಎಲ್ಲೂ ತಗೊಳ್ಳೋದು. ಅಂದ್ರೆ ನಿಮಗೆ ತೀರ್ಥ ದೇವಸ್ಥಾನದಲ್ಲೇ ಸಪ್ಲೈ. ನಾವು ವಿಸಿಟ್ ಕೊಡ್ಲೇಬೇಕು. ಹೌದಾ? ನೋಡೋಣ ನಡ್ರಿ. ಎದೆಯೊಳಗೆ ಗಿಟ್ಟಾರು ಡಿಂಗ್ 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 ಅನ್ನುತ್ತೆ, ಇವಳೆದುರು ಬಂದಾಗ ಹಳ್ಳಿ ಹಕ್ಕ ತಿಳಿಸುತ್ತೆ. ಎದೆಯೊಳಗೆ ಗಿಟ್ಟಾರು ಡಿಂಗ್ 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 ಅನ್ನುತ್ತೆ, ಇವಳೆದುರು ಬಂದಾಗ ಹಳ್ಳಿ ಹಾಡು ಕೇಳಿಸುತ್ತೆ. ಬಾರೆ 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 ಬೇಡ ಅನ್ನೋರುಂಟೆ ನಿನ್ನಂತ ಹುಡುಗನ್ನ, ದೂರ ಹೋಗೋರುಂಟೆ ಬಿಟ್ಟಾಕಿ ನಿನ್ನನ್ನ. ಕಿಲ್ಲಾಡಿ ಜೋಡಿ ನಾನು ನೀನು. ನಿಲ್ಸಿ. ನಿಮ್ಮಿಬ್ರನ್ನ ನಮ್ಮನೆ ಸೊಸೆಂದ್ರು ಅಂತ ಹೇಳ್ಕೊಡೋದಕ್ಕೆ ನಾಚಿಕೆ ಆಗತ್ತೆ. ಅತ್ತೆ, ಅದು ಇವತ್ ಹಬ್ಬ ಅಲ್ವಾ, ಅದಕ್ಕೆ. ಹಬ್ಬ ಅಂತ ಹೇಗಂದ ಹಾಗೆ ಡ್ಯಾನ್ಸ್ ಮಾಡ್ಬಿಡೋದಾ?